ಕೇಳೋ ಗೋಪಿಲೋಲ ಕೃಷ್ಣ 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 ಹರಿಯೆನ್ನಲಿ ಮರೆತ ಮೇಲಿನ ಧರೆಗೆ ಭಾರವೇ ಎಲ್ಲ ಜನುಮವೆತ್ತವೇ ಹರಿಯೆನ್ನಲಿ ಮರೆತ ಮೇಲಿನ ಧರೆಗೆ ಭಾರವೇ ಎಲ್ಲ ಜನುಮವೆತ್ತವೇ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೆ ಗೋವಿಂದ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೆ ಗೋವಿಂದ ಮುಂದೆ ಗದಿಯು ಕಾಣಿನಯ್ಯ ತಂದೆ ಸಲಹು ಮುಂದೆ ಗದಿಯು ಕಾಣಿನಯ್ಯ ತಂದೆ ಸಲಹು ಮಾರನಯ್ಯ ಹರಿಯೆನ್ನಲಿ ಮರೆತ ಮೇಲಿನ ಧರೆಗೆ ಭಾರವೇ ಎಲ್ಲ ಜನುಮವೆತ್ತವೇ ಅಯ್ಯೋ ಜೀವ ಒಂದು ನಾಮ ಹಲವು ಏನ್ ವಿಚಿತ್ರ ನಾಟಕ ಜೀವ ಒಂದು ನಾಮ ಹಲವು ಏನ್ ವಿಚಿತ್ರ ನಾಟಕ ಮುಂದೆ ಬರುವುದೊಂದು ತಿಳಿಯಲು ದೇವನಿಂದ ನೇಮಕ ಮುಂದೆ ಬರುವುದೊಂದು ತಿಳಿಯಲು ದೇವನಿಂದ ನೇಮಕ ಹುಟ್ಟು ಸಾವು ಹುಟ್ಟನೆಲ್ಲ ತಿಳಿದು ಕುಳಿತ ಹುಟ್ಟು ಸಾವು ಹುಟ್ಟನೆಲ್ಲ ತಿಳಿದು ಕುಳಿತ ಮೂಕ ಪಟ್ಟ ಬಯಲು ಎಂಬ ಜಗದಿಗೆ ವಿದ್ಯೆಯೇ ಗುಣಾಯಕ ಪಟ್ಟ ಬಯಲು ಎಂಬ ಜಗದಿಗೆ ವಿದ್ಯೆಯೇ ಗುಣಾಯಕ
ದ್ರೌಪದ, ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ? ದ್ರೌಪದ, ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ? ಸೈರಿಸುತ್ತ ಪವಲಲನ ಮಣಿಯೇ, ಸೈರಿಸುತ್ತ ಪವಲಲನ ಮಣಿಯೇ, ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ? ಪಂಚಪಾಂಡವರ ಅರಸಿ ಎನಿಸಿ ದೇವಿ ದ್ರೌಪದ, ದೇವಿ ದ್ರೌಪದ, ಪಂಚಪಾಂಡವರ ಅರಸಿ ಎನಿಸಿ ಪಂಚಪಾಂಡವರ ಅರಸಿ ಎನಿಸಿ ಪಂಚಪಾಂಡವರ ಅರಸಿ ಎನಿಸಿ ಮನದೋಳಿ ಪರಿ ದುಃಖಿಪುದು ತರವೇ? ಮನದೋಳಿ ಪರಿ ಚಿಂತಿಪುದು ತರವೇ? ಶ್ರೀಹರಿಯ ಆಜ್ಞೆಯ ಮೀರಿ ನಡೆದರೆ ದ್ರೌಪದ, ಶ್ರೀಹರಿಯ ಆಜ್ಞೆಯ ಮೀರಿ ನಡೆದರೆ ಬರ್ಪುದು ಯಮಗೆ ಅಪಕೀರ್ತಿಯು ಕೇಳು. ಬರ್ಪುದು ಯಮಗೆ ಅಪಕೀರ್ತಿಯು ಕೇಳು. ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ? ಸೈರಿಸುತ್ತ ಪವಲಲನ ಮಣಿಯೇ, ಸೈರಿಸುತ್ತ ಪವಲಲನ ಮಣಿಯೇ, ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ? ದ್ರೌಪದ, ಇಂದಿನ ದುಃಖದ ದಿನಗಳನ್ನು ಸ್ಮರಿಸಿಕೊಂಡು ನೀನೇಕೆ ಮನಸ್ಥೈರ್ಯವನ್ನೇ ನಾಶ ಮಾಡಿಕೊಳ್ಳುತ್ತಲಿರುವೆ? ಈಗ ನಮ್ಮ ಗುದಿಗಿರುವ ಕಷ್ಟಗಳು ದೂರವಾಗುವ ಕಾಲ ಸಮೀಪಿಸುತ್ತಿರುವುದು. ನೀನೀಗ ಶಾಂತಳಾಗು ದ್ರೌಪದ, ಶಾಂತಳಾಗು. ಶಾಂತಿ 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 ಎನ್ನು ಬಿಟ್ಟಿಲ್ಲವೇನಣ್ಣ? ಶಾಂತಿ ಎಂಬ ಈ ನಿನ್ನ ಉಚ್ಚನಾದ ಭ್ರಾಂತಿ ವಂಚಕರ ಪ್ರದೇಶ ಸಮಸ್ಯೆಗಳಿಂದ ಅಲ್ಲೋಲ ಕುಲ್ಲವಾಗಿ ಈ ಭೀಮನ ಧೈರ್ಯ ಸ್ಥೈರ್ಯ ಸಪ್ತ ಪರೀಕ್ಷೆಗೆ ಸವಾಲಾಗಿದೆ. ಸಪ್ತ ಸಾಗರಗಳೇ ಬದ್ಧವಾದರೂ ಸರಿ, ಚಲಿಸುವ ಸೂರ್ಯ ಚಂದ್ರಾದಿಗಳು ಗತಿತ ಮರೆಯೂ ಸರಿ, ಆ ಗುರಿಯಾದ ಸೊಕ್ಕನ್ನು ಅರಿಯಲು ಬಿಡುವುದಿಲ್ಲ.
ವೈರಿ ಗುರುಕುಲ ಹದವನ್ನು ವಧಿಸುವೆನು. ವೈರಿ ಗುರುಕುಲ ಹದವರನ್ನು ವಧಿಸುವೆನು. ಸರಿಯೆಂಬೆರೆದು ದುರಂತ, ಸರಿಯೆಂಬೆರೆದು ದುರಂತ, ಬೆಕ್ಕರಿಗೆ ಮನಸ್ಸಂತೆಂಬೆರು. ವೈರಿ ಗುರುಕುಲ ಹದವರನ್ನು ವಧಿಸುವೆನು. ಅನುಜರೆಂಬುವ ಅಕ್ಕರೆ ಇಲ್ಲದ ಸಕ್ಕಿದ ಕುರುಡಿನ ಕೊಂಬುಗಳು. ಅನುಜರೆಂಬುವ ಅಕ್ಕರೆ ಇಲ್ಲದ ಸಕ್ಕಿದ ಕುರುಡರ ಕೊಂಬುಗಳು. ಮಕ್ಕಸವೆಲ್ಲವ ಭಕ್ಷಿಸಿ ನಮಗೆ ನ್ಯಾಯ ವಯಸ್ಸಿನ ರಕ್ತಗಳು. ಮಕ್ಕಸವೆಲ್ಲವ ಭಕ್ಷಿಸಿ ನಮಗೆ ನ್ಯಾಯ ವಯಸ್ಸಿನ ರಕ್ತಗಳು. ಲಗ್ಗಿಸದೆ ಸಕ್ಕಡಿಗಿಸಿ ಬಂದು ಕೆಟ್ಟದನ್ನು ಒಡೆದೊಳಗೆ ಲೆಕ್ಕಿಸದೆ ಸಕ್ಕಡಿಗಿಸಿ ಬಂದು ಮುಕ್ತಿಸದಿರುವ ಒಡೆದೊಳಗೆ ಸಭೆಯಲು ಪತ್ನಿಯ ಗರ್ವದಿಂದಲದು. ಸಭೆಯಲು ಪತ್ನಿಯ ಗರ್ವದಿಂದಲದು. ದೌರ್ಭಾಗ್ಯರ ಮದುವೆಯ ಬಗೆದು ವೈರಿ ಗುರುಕುಲ ಹದವರನ್ನು ವಧಿಸುವೆನು. ಸಿರಿಯೆಂಬೆರೆದು ದುರಂಕಾರ, ಸಿರಿಯೆಂಬೆರೆದು ದುರಂಕಾರ, ಬೆಕ್ಕರಿಸಿ ಮನಸ್ಸಂತೆಂಬೆರು. ವೈರಿ ಗುರುಕುಲ ಹದವರನ್ನು, ಗುರುಕುಲ ಹದವರನ್ನು ತೆಗೆದು ಬಿಸಾಡುವೆನು. ಅಗ್ರಜ, ಘೋರ ಕಷ್ಟಗಳನ್ನು ತಂದೊಡ್ಡಿದ ಆ ನಯವಂಚಕರಲ್ಲಿ ಶಾಂತಿ. ವಿಷಭೋಜನವಿತ್ತಾಗ, ಅರಮನೆ ಸುಟ್ಟಾಗ, ಕಪಟ ಜೂತ, ಸರ್ಪಬಂಧನ, ಮೇಲಾಗಿ ತುಂಬಿದ ರಾಜ್ಯಸಭೆಯಲ್ಲಿ ದ್ರೌಪದಿ ವಸ್ತ್ರಾಪರಣ, ಇದೆಲ್ಲವೂ ನಿಮಗೆ ಶಾಂತಿದಾಯಕವಲ್ಲವೇನನ್ನ? ಅರಣ್ಯ ಮೃಗಗಳಂತೆ 12 ವರ್ಷ ವನವಾಸ, ಅತಿ ಹೀನ ದಾಸತ್ವದಿಂದ 1 ವರ್ಷ ಅಜ್ಞಾತವಾಸವನ್ನು ಕಳೆದವಲ್ಲ. ಅಂದೆಲ್ಲಡಿಗಿತ್ತ ಈ ನಿನ್ನ ಶಾಂತಿ. ಅದನ್ನು ಸ್ಮರಿಸಿ ಫಲವಿಲ್ಲ ಅಗ್ರಜ. ನಾಳಿನ ಭಯಂಕರ ರೋಗವನ್ನು ನಾನೇ ಪ್ರವೇಶಿಸಿ ಆ ಕುರುನಂದರಿಗೆ ತಕ್ಕ ಬುದ್ಧಿಯನ್ನು ಕಲಿಸುವುದೇನು ಉತ್ತಮ ಪ್ರತಿ ಉತ್ತರ. ಭೀಮಸೇನ, ನಿನ್ನ ಹೃದಯಾಂತರಾಳದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ ಸಹೋದರನ. ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸಿರುವನೆಂದು ದೂತನಾಗಲೇ ಸಮಾಚಾರವನ್ನು ತಂದಿರುವನಲ್ಲ. ಇನ್ನೇನು ಅರ್ಜುನನ ಜೊತೆ ಶ್ರೀಕೃಷ್ಣ ಪರಮಾತ್ಮನ ಆಗಮನ ಬರಲಿ. ಆತನ ಸಮಾಚಾರವನ್ನು ತಿಳಿದು ಮುಂದಿನ ಕಾರ್ಯ ಕೈಗೊಳ್ಳೋಣ. ನೀನೀಗ ಶಾಂತನಾಗುತ್ತಮ್ಮ, ಶಾಂತನಾಗು. ಬಾಂಧವ, ಅನಾಥ ರಕ್ಷಕ, ಕೊನೆಗೂ ನನ್ನ ಮೊರೆಗೆ ಆಲಿಸಿ ಬಂದು ಬಿಟ್ಟಿಯಾ ತಂದೆ. ಈ ಸಹೋದರ ನಮಸ್ಕಾರಗಳನ್ನು ಸ್ವೀಕರಿಸು. ಸಹೋದರಿ, ಪರಮಾತ್ಮ ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನಮ್ಮ ಪಕ್ಷವನ್ನು ನಮ್ಮ ನುಡಿಯನ್ನಾಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯಾ ದೇವದೇವ. ನೀನು ನಮ್ಮ ಮೇಲೆ ಇಟ್ಟಿರುವ ಪ್ರೀತಿಯು ಅಪಾರವಾದುದೇ ಸರಿ. ಧರ್ಮನಂದನ, ನನ್ನನ್ನೇಕೆ ಇಷ್ಟೊಂದು ಹೊಗಳುವೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದು ಆಗಿರಲಿ, ನಿಮಗೆ ನ್ಯಾಯವಾಗಿ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವೆ? ಪರಮಾತ್ಮ, ಅಸ್ಥಿರವಾದ ರಾಜ್ಯದಾಸೆಗಾಗಿ ಅಪಾರ ಪ್ರಜಾಕೋಟಿಯನ್ನು, ಬಂಧು ಬಾಂಧವರನ್ನು ಯುದ್ಧವೆಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲಿಸಿದೆಯಾದ ಭರತ ಭೂಮಾತೆಯ ಸಿರಿದಲ್ಲಿ ಎಪ್ಪುಗಟ್ಟಿದ ರಕ್ತದ ಕಣಗಳನ್ನ ಅದಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ. ಏಳು ಕೃಷ್ಣ, ಏಳು. ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಸಮರವನೊಲ್ಲೆನಯ್ಯ ಸಿರಿ ಸಂಪದದ ಆಸೆಗಾಗಿ ಮುರಹರಿ ಮಹಿಪನಾಗಿ ಪಾಪದ ಹೊರೆ ಧರಿಸೆನಯ್ಯ ತೀರದಲ್ಲಿ ಬಂಧು ಬಾಂಧವರ ರಕ್ತದಿಂದ ಅಪವಿತ್ರ ಭೂಮಾತೆಯ ಪವಿತ್ರಗೊಳಿಸಲೆಂದು ಮುಂದೆ ಘೋರ ಹತ್ಯೆಯ ನಿಶ್ಚಿತೆ ಸಹಿ
ಚಾಲಿಸನೆ ದಿಟದಿ ತೆರಳು ಸಂದಿಗೆ ಆಪತ್ ಬಂದುವೆ ಕರ ಮುಗಿದು ಬೇಡುವೆನು ಕೃಷ್ಣ ಪರಮಾತ್ಮ ಧರ್ಮನಂದನ, ಕಾಳಗೈಯುವುದು ಅಸಮತವೇ ನಗೆ ಕಾಳಗೈಯುವುದು ಅಸಮತವೇ ನಗೆ ಚಾಲಿಸಬೇಡೆನ್ನ ಬೇಡುವೆ ದೇವಾ ಚಾಳಿಸಬೇಡೆನ್ನ ಬೇಡುವೆ ದೇವ ಶಾಂತಿಯಿಂದಲೇ ರಾಜವ ಪಡೆವ ಶಾಂತಿಯಿಂದಲೇ ರಾಜವ ಪಡೆವ ಶಾಂತಿಯಿಂದಲೇ ರಾಜವ ಪಡೆವ ಅಂದವ ಮಾಡೆಂದು ಬೇಡುವೆ ದೇವ ಅಂದವ ಮಾಡೆಂದು ಬೇಡುವೆ ದೇವ ಸಮರದಿಂದ ದಗುವ ಸಾಹಸ ಫಲವೇಗೆ ಸಮರದಿಂದ ದಗುವ ಪಾಪದ ಫಲವೇಗೆ ಸಮರವು ಬೇಡ ಮಗೆ ಓ ದೇವ ಸಮರವು ಬೇಡ ಮಗೆ ಆದ್ದರಿಂದ ಆ ದುರ್ಯೋಧನನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವಂತೆ ಮಾಡು ಮುಕುಂದ. ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರ ಬೋಧೆ ಇದು. ಆ ಧರ್ಮನಂದನ, ಪರಮಾತ್ಮ ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ವಿಮತ ನಮ್ಮಗಳ ಅಭಿಮತ ನಮ್ಮಗಳ ಅಭಿಮತಕ್ಕೆ ಅಕ್ಕರಿಯನ್ನು ಕಟ್ಟು ಹೃದಯಕಾರವನ್ನು ಕೋಟೆಯಿಂದ ಭದ್ರವಾಗಿ ಬಂಧಿಸುತ್ತದೆ. ಅದನ್ನು ಭೇದಿಸಿ ಮಣ್ಣುಕೊಳ್ಳುವೆಂದರೆ ರಾತ್ರಿ ಎಂಬ ಪಾಶ ನಮ್ಮನ್ನು ಮುಂಬರಲು ಬಿಡುತ್ತಲ್ಲ. ಸುಡಬೇಕು ನಮ್ಮ ಜನ್ಮವನ್ನು. ಭೀಮಸೇನ, ನೀನು ಸಂಧಿಗೆ ಸಮ್ಮತಿಯಂತೆಯೇ. ಇನ್ನು ಅರ್ಜುನ, ವಾಸುದೇವ, ಮನದೊಳಗೆ ನೋಯುವಂತಾಯ್ತೆ ಮನದೊಳಗೆ ನೋಯುವಂತಾಯ್ತೆ ವಿನಯದೊಳ್ ಕಾಲವ ಕಳೆಯುವುದೆಂದು ವನವಾಸ
ಪರರಾಧೀನದೋ ವಿರುದಿಗ ನಮಗೆ ಮರುಗುವುದೇ ತಗೆ ಕೊರತೆಯು ಸಾಲದೆ ಮರುಗುವುದೇ ತಗೆ ಕೊರತೆಯು ಸಾಲದೆ ಮನದೊಳಗೆ ನೋಯುವಂತಾಯ್ತೆ. ಕೃಷ್ಣ ಕೃಷ್ಣ ವಾಸುದೇವ, ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುವೆ? ಆದಿಯಿಂದಲೂ ಅಪಮಾನ, ಅಪಜಯ, ಅರಿಷ್ಟಗಳೇ ನನ್ನ ಇಷ್ಟ ದೈವಗಳಾದವು. ಆದಷ್ಟು ಬೇಗ ಅವುಗಳನ್ನು ತೊಲಗಿಸಿ ಮುಂಬರಲು ಪ್ರಯತ್ನ ಪಟ್ಟರೆ ಅಗ್ರಜನೆಂಬ ಮಮಕಾರದ ಪೆಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಛೇ, ಸುಡಬೇಕು ಈ ನನ್ನ ಜನ್ಮವನ್ನು. ಅರ್ಜುನ, ನೀನು ಸಹ ಸಂಧಿಗೆ ಸಮ್ಮತಿಸಂತೆಯೇ ಸರಿ. ಪರಾಕ್ರಮಿಗಳಾದ ಭೀಮಾರ್ಜುನರೇ ಸಂಧಿಗೆ ಸಮ್ಮತಿಸಿದ ಮೇಲೆ ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವಾದಿಗಳು ಅಗ್ರಜನ ಅಭಿಪ್ರಾಯಕ್ಕೆ ತಲೆಬಾಗುವರು. ತಂಗಿ, ಏಕಮ್ಮ ಖಿನ್ನಳಾಗಿರುವೆ. ಈ ನಿನ್ನ ಪತಿಗಳ ಅಭಿಪ್ರಾಯವು ನಿನಗೂ ಧರ್ಮಸಮ್ಮತ ತಾನೆ? ಅಣ್ಣ, ಮಡದಿಗಾದ ಅಪಮಾನದ ಕಡೆಗೆ ಲೇಷವೂ ಗಮನ ಕೊಡದೆ ಭಾರಿ ಬಾರಿಗೂ ಸಂಧಿಯಲ್ಲಿ ಪ್ರಯತ್ನಿಸುತ್ತಿರುವ ನನ್ನ ಪತಿಗಳ ಅಭಿಪ್ರಾಯವು ಧರ್ಮಸಮ್ಮತ ಹಾಗೂ ಲೋಕಸಮ್ಮತ ಎಂದು ಅದು ಹೇಗೆ ಹೇಳಲಿ ಅಣ್ಣ? ಜನಾರ್ದನ ವೇಣುಲೀಲಾ ಪ್ರವೀಣ ಸೆರಗೊಡ್ಡಿ ಬೇಡಿದರು ತೋರದಿಹೆಯೇಕೋ ತೋರದಿಹೆ ಏಕೋ ತೋರದಿಹೆಯೇಕೋ ನೀ ಕರುಣಾ ಕೃಷ್ಣ ಕೃಷ್ಣ ಅಣ್ಣ, ಕೃಷ್ಣ मेरे दास भांगणदी दुरुळ कुरुराक्षसरू मेरे दास भांगणदी दुरुळ कुरुराक्षसरू ಪಂಜರದ ಗಿಳಿಯನ್ನು ಕೆಂಡಾಕ್ಷಿಗಿರುಗದ ಹಾಗೆ ಪಂಜರದ ಗಿಳಿಯನ್ನು ಕೆಂಡಾಕ್ಷಿಗಿರುಗದ ಹಾಗೆ ಹುಲಿ ಜಿಗಿದು ಹುಲ್ಲಿನ ಮರಿಯಂತೆ ಕೊಲ್ಲ ಪರಿಯಂತ ಕಾಡುವುದು. ಹುಲಿ ಜಿಗಿದು ಹುಲ್ಲಿನ ಮರಿಯಂತೆ ಕೊಲ್ಲ ಪರಿಯಂತ ಕಾಡುವುದು. तेरे दास भांगणदी
ಅಭಿಪ್ರಾಯವು ಧರ್ಮ ಸಮ್ಮತ ಹಾಗೂ ಲೋಕಸಮ್ಮತ. ಇವರು ನನ್ನ ಪತಿ. ಓಹೋ, ಭೀಮಸೇನ ಬಂಡಿ ಬಂಡಿ ಕೂಳನ್ನು ತಿನ್ನುತ್ತಿದ್ದ ಆ ಬಂಡ ಬಕನನ್ನು ಕೊಂದಲು ಹೋಗಿ ಅದೇ ಬಂಡಿ ಅನ್ನವನ್ನು ತಿಂದು ತಿಂದು ಆ ಬಕನನ್ನು ಕೊಂದದ್ದು ಬಹಳ ವಿಚಿತ್ರವಲ್ಲವೇ? ಸುಮ್ಮನೆ ಗದೆಯನ್ನು ಹೊತ್ತು ಏಕೆ ನಿಂತಿರುವೆ? ಅದನ್ನು ಬಿಸಟು ಕೈಗಳಿಗೆ ಸೌಟು ಹಿಡಿದುಕೊಳ್ಳಿರಿ. ಇವರು ನನ್ನ ಪತಿ. ಪಾರ್ಥ, ಫಲ್ಗುಣ, ಕಿರೀಟಿ, ಶ್ವೇತವಾಹನ, ವಿಜಯ, ಸವ್ಯಸಾಚಿ, ಪರಶಿವನನ್ನೇ ಮೆಚ್ಚಿಸಿ ಪಾಶುಪತಾಸವಂ ಪಡೆದ ಮಹಾ ಶೌರಿ. ಕಡೆಗೆ ವಿರಾಟನ ಮನೆಯಲ್ಲಿ ನಾಟ್ಯವನ್ನೇ ಅಭ್ಯಾಸ ಮಾಡುತ್ತಿದ್ದ ನಾಟ್ಯಲೋಲ. ಸುಮ್ಮನೆ ಅಸ್ತ್ರಗಳು ಹಿಡಿದು ಏಕೆ ನಿಂತಿರುವೆ? ಅದನ್ನು ಬಿಸಟು ಕೈಗಳಿಗೆ ಬಳೆಯಿಂದುಟ್ಟುಕೊಳ್ಳಿರಿ. ಇವರು ನನ್ನ ಪತಿ. ಈಗ ಹೇಳಣ್ಣ, ಇವರೆಲ್ಲ ನನ್ನ ಪತಿಗಳೇ. ಇವರು ನನ್ನ ಪತಿಗಳಲ್ಲಣ್ಣ, ನನ್ನ ಭಾವಕ್ಕೆ ಮೃತ್ಯು ಸ್ವರೂಪರು. ನನ್ನ ಈ ಬಿಚ್ಚಿದ ಮುಡಿಯನ್ನು ಮುಡಿಗಟ್ಟಿಸಿಕೊಳ್ಳಬೇಕಾದರೆ ನಾನೀಗಲೇ ರಣರಂಗವನ್ನು ಪ್ರವೇಶಿಸಿ ನನ್ನ ವೈರಿಗಳನ್ನೆಲ್ಲ ನಾಶಪಡಿಸಿ ನನ್ನ ಈ ಬಿಚ್ಚಿದ ಮುಡಿಯನ್ನು ಕಟ್ಟಿಸಿಕೊಳ್ಳುತ್ತೇನೆ ಅಣ್ಣ, ಕಟ್ಟಿಸಿಕೊಳ್ಳುತ್ತೇನೆ. ಇಲ್ಲವೇ ಕೃಷ್ಣ, ಇಲ್ಲವೇ ನಾನು ಅಗ್ನಿಪುತ್ರಿಯಾಗಿ ಜನಿಸಿದೆ. ಕಡೆಗೆ ಅಗ್ನಿಯಲ್ಲಿ ಬಿದ್ದು ಸಾಯಬೇಕಾಗುತ್ತದೆ. ಈಗ ಚೆನ್ನಾಯಿತು. ಸಹಜರೈವರ ಅಭಿಪ್ರಾಯವೇ ಒಂದು, ಈ ದ್ರೌಪದಿಯ ಅಭಿಪ್ರಾಯವೇ ಒಂದು. ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆಯ ಅಭಿಪ್ರಾಯವು ಹೀಗಾಯತಲ್ಲ ಎಂದು ಕೇಳಿದೆನಷ್ಟೇ. ಇವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ? ಬಿಡು. ಏಕೆ? ನೀನು ಕೇಳಲಿಲ್ಲವೇ? ಕೇಳಿ ಅದರಿಂದ ಆಗುವ ಪ್ರಯೋಜನವಾದರೂ ಏನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದು ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಆಲಿಸುವುದು ಪತಿಯಾದ ನಿನ್ನ ಕರ್ತವ್ಯವಲ್ಲವೇ? ಏಕೆ ಇನ್ನುಳಿದ 4 ಒಳಗೆ ಪತಿಗಳಲ್ಲವೇನು? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಭೀಮನಿಗೂ ಯಾವ ಸಂಬಂಧವೂ ಇಲ್ಲ. ಸಂಬಂಧವಿಲ್ಲ? ಅವ್ವ, ಸಂಬಂಧವಿಲ್ಲದೆ ಎಂದು ಕುರುಸಭೆಯಲ್ಲಿ ಬಂಡ ದುಶಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಬಿರುಮುಡಿಯ ಕಟ್ಟುವೆ ನೆನುತ ಕನಕದ ದಂಡದಿ ದುರ್ಯೋಧನನ ತೊಡೆಯ ಪುಡಿಗುಟ್ಟುವೆ ನೆನುತ ನೋಡಿದೆಯೋ ಗಂಡುಗಲಿ ನೀನಂದು ದಂಬರ ನುಡಿಗಳ ಭಾವ ನುಡಿದು ಮರೆತೆಯೋ ಮರೆತು ನಿದ್ರೆಯೊಳಿಗೆಯೋ ಇಡಿಂಬ ಮನೋಹರ. ಅಡಗಲಿ ನಿಮ್ಮ ಕೂಹಗ ಕಂಡನ ಕರುಳಿನ ಬಿರುಗಡೆ ಕಣ್ಣೀರು ಕರೆಯದಿಲ್ಲವೇ? ಈ ನಿನ್ನ ಕಣ್ಣೀರಿಗೆ ಬದಲಾಗಿ ಹಾಗೆ ಹೆಣ್ಣಂದಿನ ಕಣ್ಣಲ್ಲಿ ಶತಸಹಸ್ರಾರು ಕಮ್ಮನಿಯೇ ಧರಿಸುವುದು. ಕಾಲನೇ ಕೌರವನಿಗೆ ಬೆಂಬಲವಾಗಿ ನಿಲ್ಲಲಿ. ಕಾಲಾಗಿ ಗುರು ಸಮುದ್ರವು ಸೆಳೆದು ತರುವೆ ನಾವು ದುರ್ಯೋಧ ದುಶ್ಯಾಸ ದುಷ್ಟ ಕೀಟಗಳು ಉಡಿಗಟ್ಟಿ ಪಾದಕ್ಕೆ ದುರ್ಯೋಧ ತೊಳೆ ದೃಪದ ಸುದ್ದ ಕಟ್ಟುವೆನು ಈ ನಿನ್ನ ಬಿಚ್ಚಿದ ಮುಡಿಯೋ ಪಡೆದಿರುವುದು ನರಕ ಬರ್ತಲು ಕೇಳಲ್ಲ ನಿಮ್ಮದು ಬಲ ಶೂನ್ಯತೆಯ ಕುಲ ಹೇಡಿಗಳನ್ನು ಸೆಲೆ ಕೊಂದು ನನಗೆ ತಲೆಗಳನ್ನು ಎಲೆಗಳನ್ನು ಕೊಡು ತನದಾಹ ಮುಗಿಸಿಕೊಳ್ಳೆ. ಬಲ ಶೂನ್ಯತೆಯ ಕುಲ ಹೇಡಿಗಳನ್ನು ಸೆಲೆ ಕೊಂದು ನನಗೆ ತಲೆಗಳನ್ನು ಕೊಚ್ಚಿ ಎಲೆಗಳನ್ನು ತನದಾಹ ಮುಗಿಸಿಕೊಳ್ಳೆ. ಗಣದಾಹ ಮುಗಿಸಿಕೊಳ್ಳೆ.
ಕಂಡ ಎಲುಬುಗಳನ್ನು ತುಂಡರಿಸಿ ನನ್ನ ಚಂದ ಗೌತಮ ಮಾಡಿಸಿದೆ ಕರೆವಕ್ಕ ಮಾಡ ಹನ್ಮಯ ಹೋಗ್ಬಡಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ಕರೆವಕ್ಕ ಮಾಡ ಹನ್ಮಯ ಹೋಗ್ಬಡಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ದರ್ಪದಿಂದರವ ಕುರುನಂದನರ ಕೋಲ್ಗಳನ್ನು ಪಿರಿದು ದರ್ಪದಿಂದರವ ಕುರುನಂದನರ ಕೋಲ್ಗಳನ್ನು ಪಿಡಿದು ಗಿರ ಗಿರನ ಗಿರ ಗಿರನ ಗಿರ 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 ಕಪ್ಪಳಿಸುವುದು ಸ್ವಾಮಿ ಬಲಶೂನ್ಯತೆಯ ಕುಲ ಹೇಡಿಗಳನ್ನು ತೊಂದರೆ ತಲೆಗಳನ್ನು ಕೊಚ್ಚಿ ಎಲೆಗಳನ್ನು ತಲೆದೋಹ ಮುಗಿಸಿಕೊಳ್ಳೆ ಬಲಶೂನ್ಯತೆಯ ಕುಲ ಹೇಡಿಗಳನ್ನು ತೊಂದರೆ ತಲೆಗಳನ್ನು ಕೊಚ್ಚಿ ಎಲೆಗಳನ್ನು ತಲೆದೋಹ ಮುಗಿಸಿಕೊಳ್ಳೆ ಬಲದೋಹ ಮುಗಿಸಿಕೊಳ್ಳೆ ಪರಮಾತ್ಮ ದಯ ಮಾಡಿ ಸಂಧಿಯನ್ನು ನಿರಾಕರಿಸುವುದು ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದರೆ ಅದರ ವಿಷವು ಅಮೃತವಾದಿತೆ. ಮೈತಿರೇಕೆ ಹಿಂದೆ ನಾನಾ ವಿಧವಾದ ಕಷ್ಟ ಕ್ಲೇಶಗಳನ್ನುಂಟು ಮಾಡಿದ ಆ ಪಾಷಾಂಡರೊಡನೆ ನಮಗೆ ಸಂಧಿಯೇ? ಪಾಲಾಕ್ಷವಂ ಮೆಚ್ಚಿಸಿ ಪಡೆದನೆ ಪಾಶುಮತಾಶ್ರವಂ. ಪಾಲಾಕ್ಷವಂ ಮೆಚ್ಚಿಸಿ ಪಡೆದನೆ ಪಾಶುಮತಾಶ್ರವಂ. ವಿಧ ವಿಧಸ್ತ್ರ ಪ್ರಯೋಗದಿಂ ಗಳಿಸಿದೆ ನಾಂ ವಿಜಯನೆಂಬ ಪೆಸರ. ಹರಿಗಳ ಹತಗೈಯಲ್ ಅಮಿತೋತ್ಸಾಹದಿಂದಿಗ ಕೃಷ್ಣ, ಹರಿಗಳ ಹತಗೈಯಲ್ ಅಮಿತೋತ್ಸಾಹದಿಂದಿಗ ಅನುಜರ ನೀ ಪರಿನೋಯಿಪುದು ತರದೆ ಧರ್ಮ ಜಗೆ. ಕೃಷ್ಣ ವಾಸುದೇವ, ಒಟ್ಟಿನಲ್ಲಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆಚಂದ್ರಾರ್ಕವಾಗಿ ಉಳಿಯಬೇಕಾದರೆ ನಾವು ಈ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧವು ನಡೆಯುತ್ತಿರಬೇಕು. ಅರ್ಜುನ, ಧರ್ಮನಂದನ, ನಿನ್ನ ಸಹೋದರರು ಭಾತೃ ಎಂಬ ಮಮಕಾರದಿಂದ ಬಹಿರಂಗದಲ್ಲಿ ನಿನ್ನ ಅಭಿಪ್ರಾಯಕ್ಕೆ ತಲೆಬಾಗಿದರೂ ಅವರ ಅಂತರಾಳದಲ್ಲಿ ಸೇಡಿನ ಜ್ವಾಲೆಯು ದಗದಗನೆ ಹತ್ತಿರುತ್ತಿರುವುದು. ಅದನ್ನು ದಮನ ಮಾಡಲು ಶಕ್ತಿ ಇಲ್ಲದೆ ಈ ರೀತಿ ತವಕ ಪಡುತ್ತಿರುವರು. ಇಂತಹ ಸಂದಿಗ್ಧ ಸಮಯದಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ ಕೇಶವನಿನ್ನ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿಹುದು. ಕೇಶವನಿನ್ನ
ಮುಖವಿದಂತಾಗಿರುವುದು. ನನ್ನ ಸಮಸ್ತ ವಿಚಾರವನ್ನು ಹರಿತ ಪ್ರಭು ನೀನು. ಇನ್ನು ಮುಂದೆ ನಿನ್ನ ಚಿತ್ತವಿದ್ದಂತೆ ಮಾಡು ಮುಕುಂದ. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆಯು ಆರಲೇಬೇಕು. ನನ್ನ ತಂಗಿಯ ಕಣ್ಣೀರಿನ ಕಾಲುವೆ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಕುರುಸಭೆ. ಪರಮಾತ್ಮ, ತಮ್ಮ ಇಚ್ಛೆ ಇದ್ದಂತಾಗಲಿ. ಅಣ್ಣ, ತಮ್ಮಲ್ಲಿ ನಾನು ಕಡೆಯದಾಗಿ ಕೈ ಜೋಡಿಸಿ ಬೇಡುತ್ತೇನೆ. ಆ ಧರ್ಮಪುತ್ರನ ಮಾತಿನಂತೆ ಸಂಧಿಯನ್ನು ಮಾತ್ರ ಮಾಡಿಕೊಂಡು ಬರಬಾರದು. ತಮ್ಮಲ್ಲಿ ಬೇಡುತ್ತೇನೆ ಅಣ್ಣ. ಸಹೋದರಿ, ಚಿಂತೆ ಪಡದಿರು. ಚಿಂತೆ ಪಡದಿರು. ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ. ಚಿಂತೆ ಪಡದಿರು. ಸಹೋದರಿ, ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು. ಮರೆವೆನೆ ನಿನ್ನನು ಪುರವೈರಿ. ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು. ಮರೆವೆನೆ ನಿನ್ನನು ಪುರವೈರಿ. ನೀನಸು ನಗುತ್ತಿರೆ ತಂಗಿ. ನೀನಸು ನಗುತ್ತಿರೆ ಎನ್ನ ಮನಕ್ಕೆ ಶಾಂತಿ. ನೀನಸು ನಗುತ್ತಿರೆ